ಎಲ್ರಿಗೂ ನನ್ನ ನಮಸ್ಕಾರ. ನಾವು ವಿಡಿಯೋ ಮಾಡಿದ ಕಾರಣ ಎಲ್ಲ ಪಕ್ಷಿಗಳಿಗೆ ಹೆಲ್ಪ್ ಆಗಲಿ ಅಂತ. ಹಾಗಾಗಿ ಎಲ್ಲರೂ ನಿಮ್ಮ ಮನೆಯ ಮೇಲೆ ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಮತ್ತು ಹಾಗೂ ದವಸ ಧಾನ್ಯಗಳನ್ನು ಹಾಕಿ ಇಡಬೇಕಾಗಿ ವಿನಂತಿ. ಎಲ್ಲರೂ ನಿಮ್ಮ ಮನೆ ಮ್ಯಾಗ ಈ ಥರ ಬಾಟ್ಲಿಯಾಗ ನೀರು ಹಾಕಿ ಮತ್ತು ಪಕ್ಷಿಗಳಿಗೆಲ್ಲ ಧಾನ್ಯ ಹಾಕಿ ಮನೆ ಮೇಲಿದ್ರೆ ಪಕ್ಷಿಗಳಿಗೆ ಹೆಲ್ಪ್ ಆಗುತ್ತಾ. ಒಂದು ಎಲ್ಲರೂ ನಿಮ್ಮ ಮನೆಯ ಮೇಲೆ ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಮತ್ತು ಹಾಗೂ ದವಸ ಧಾನ್ಯಗಳನ್ನು ಹಾಕಿ ಇಡಬೇಕಾಗಿ ವಿನಂತಿ. ಧನ್ಯವಾದಗಳು.